ಆವರಣವ ಕವನ ಸಂಕಲನದಿಂದ ಇನ್ನೊಂದು ಹಾಡು ಹಾರುತ್ತ ಹೋಗೋಣ. ಸಾಹಿತ್ಯ ಡಾಕ್ಟರ್ ವೀಣಾ ಎನ್, ನಿರೂಪಣೆ ಕೋರ್ಗಿ ಶಂಕರನಾರಾಯಣ ಉಪಾಧ್ಯಾಯ, ಹಾಡುವವರು ವಿದುಷಿ ಪವಿತ್ರ ರೂಪೇಶ್, ತಬಲ ಸುಹಾಸ್ ಪುತ್ರ, ಕೀಬೋರ್ಡ್ ಪ್ರಸಾದ್ ವರ್ಮ ವಿಟ್ಲ, ರಿದಂ ಪ್ಯಾಡ್ ಸಾಯಿರಾಮ್ ಪುತ್ರ. ಕೇಳಿ ಆನಂದಿಸಿ. ಗುರು ಹಾರುತ ಹೋಗೋಣ 76ನೇ ಪುಟ. ಇದು ಒಂದು ಸ್ವಪ್ನಯಾನವನ್ನು ಚಿತ್ರಿಸುವಂತಹದ್ದು. ಸ್ವಪ್ನ ಅಂಥೇಳಿ ಶಬ್ದ ಪ್ರಯೋಗ ಮಾಡಿದರೆ ಗೊತ್ತಾಗಿ ಹೋಗ್ತದೆ, ಅವಾಸ್ತವ ಅಂತ. ನಮಗೆ ವಾಸ್ತವದಲ್ಲಿ ಯಾವುದನ್ನು ಸಾಧಿಸಲಿಕ್ಕೆ, ಮುಟ್ಟಲಿಕ್ಕೆ, ತಲುಪಲಿಕ್ಕೆ ಆಗುವುದಿಲ್ಲ. ನಾವು ಅದನ್ನೆಲ್ಲವುದನ್ನು ಅನುಭವಿಸಲಿಕ್ಕಿರುವುದು ಒಂದೇ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳಿದರೆ ಕನಸು. ಕನಸಿನ ಮೂಲಕ ನಮ್ಮ ಎಲ್ಲ ಬಯಕೆಗಳನ್ನು ಕೂಡ ಕೈಗೂಡಿಸಿಕೊಳ್ಳಬಹುದು. ಆ ಹೆಚ್ಚಿನ ಅದರಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ಇರುವುದು ಕವಿಗಳಿಗೆ, ಕಲಾವಿದರಿಗೆ. ಅವರು ಈ ಸ್ವಪ್ನದಲ್ಲಿ ಏನೇನು ಬೇಕಿದ್ರೂ ಸಾಧಿಸಿಬಿಡ್ತಾರೆ. ನರ್ತಕರು ನೃತ್ಯದಲ್ಲಿ, ಸಂಗೀತಗಾರರು ಹಾಡಿನಲ್ಲಿ, ಕವಿಗಳು ಅಕ್ಷರಗಳಲ್ಲಿ, ಯಾವುದು ಈ ಭೂಲೋಕದಲ್ಲಿ ಅಸಾಧ್ಯ ಅಂತಿದೆ ಅದನ್ನು ಸಾಧ್ಯವಾಗಿಸಿಬಿಡ್ತಾರೆ. ಇದು ಶುರುವಾಗುವುದೇ ಅಂತಹ ಒಂದು ಅಸಾಧ್ಯವಾದಂತಹ ಒಂದು ಒಂದು ಎತ್ತರದಲ್ಲಿ. ತೇಲುವ ಮೋಡದ ಅರಮನೆಯಲ್ಲಿ ಬಣ್ಣದ ಕನಸಿನ ಲೋಕಕ್ಕೆ ನಾವು ಹಾರುತ ಹೋಗೋಣ. ನಾವು ಹಾರ್ತೇವೆ ಅನ್ನುವಂಥದ್ದೇ ಅವಾಸ್ತವದ ಪರಮಾವಧಿ. ಹಕ್ಕಿಗಳಿಗೆ ಮಾತ್ರ ಸಾಧ್ಯ ಆಗುವುದು, ಆದರೆ ನಮಗೆ ಕಾವ್ಯದಲ್ಲಿ, ಕಲ್ಪನೆಯಲ್ಲಿ ಸಾಧ್ಯತೆ ಇದೆ. ಹಾರುತ ಹೋಗೋಣ ಎಲ್ಲಿ? ತೇಲುವ ಮೋಡದ ಅರಮನೆಯಲ್ಲಿ. ಇಲ್ಲಿ ತೇಲುವ ಅನ್ನುವ ಶಬ್ದ ಒಂದು ನಾವು ತೇಲುವ ಅಂತಲೂ ಆಗ್ತದೆ. ನಾವು ಮೋಡದ ಅರಮನೆಯಲ್ಲಿ ತೇಲೋಣ ಒಂದಾದರೆ, ಇನ್ನೊಂದು ತೇಲುತ್ತಾ ಇರುವಂತಹ ಮೋಡದ ಅರಮನೆಯಲ್ಲಿದೆಯಲ್ಲ ಅದರಲ್ಲಿ ಬಣ್ಣದ ಕನಸಿನ ಲೋಕಕ್ಕೆ ಹೋಗುವಂತ. ಎರಡು ರೀತಿಯಲ್ಲಿಯೂ ಪ್ರಯೋಗಿಸಬಹುದಾದಂಥ ಒಂದು ಶಬ್ದ. ನನ್ನಯ ಕನಸದು ನಿನ್ನದಾಗಿರಲು, ನಿನ್ನಯ ಮನಸದು ನನ್ನದಾಗಿರಲು, ಉಸಿರಲ್ಲಿ ಉಸಿರದು ಸುಖದಲ್ಲಿ ಬೆರೆಸುತ್ತ ಹಾರುತ ಹೋಗೋಣ. ನನ್ನ ಕನಸು ನಿನ್ನ ಮನಸ್ಸು, ಅದು ಒಂದಕ್ಕೊಂದಕ್ಕೆ ಬೆಸುಗೆ ಉಂಟಾದಾಗ, ನನ್ನ ಉಸಿರು ನಿನ್ನ ಉಸಿರಿನಲ್ಲಿ ಏಕೀಭವಿಸಿದಾಗ, ಸುಖದಲ್ಲಿ ಬೆರೆತಾಗ ಹಾರುತ ಹೋಗೋಣ. ಮನದಲ್ಲಿ ಗೊಂದಲವಿಲ್ಲದೆ ಇರುತ್ತ ಇಂದಿನ ಬದುಕಿನ ಸೊಗವನ್ನು ಕಾಣುತ್ತ, ನಾಳೆಯ ಚಿಂತೆಯ ಭಯವನ್ನು ತೊರೆಯುತ್ತ ಹಾರುತ ಹೋಗೋಣ. ಇಂತಹ ಕಲ್ಪನೆ ಕಟ್ಟಬೇಕಿದ್ರೆ ಕಾಲವನ್ನು ನಾವು ದಾಟಬೇಕು, ಕಾಲಯಾನವನ್ನು ನಾವು ಮೀರಬೇಕಾಗ್ತದೆ. ನಿನ್ನೆ ಇವತ್ತು ನಾಳೆ ಅನ್ನುವಂಥದ್ದು ನಮ್ಮನ್ನು ಈ ಮಣ್ಣಿಗೆ ಮತ್ತೆ ಮತ್ತೆ ಜಗ್ಗುತ್ತದೆ, ಅಂಟಿಕೊಳ್ತದೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟುಬಿಡೋಣ ಅಂತಾರೆ. ಇಂದಿನ ಬದುಕಿನ ಸೊಗವನ್ನು, ಇವತ್ತೇನು ಆಗಿ ಹೋಗಿದೆಲ್ಲ, ಆಯ್ ಫಸ್ಟ್ ಕ್ಲಾಸ್ ಆಗಿದೆ ಅಷ್ಟೇ, ಒಪ್ಕೊಂಡು ಬಿಡುವ. ನಾಳೆಯ ಚಿಂತೆಯ ಭಯವನ್ನು ತೊರೆಯುವ, ಬದ್ರೂ ಬರ್ಬೋದು, ಅದು ಬಿಟ್ಬಿಡೋಣ, ಹಾರುತ ಹೋಗೋಣ. ಮಾತದು ಕರಗುತ ಮೌನವು ತುಂಬುತ ತನುವನು ಮರೆಯುತ ಭೂಮದಿ ಬೆರೆಯುತ ಸುಂದರ ಲೋಕದಿ ಚುಕ್ಕಿಗಳಾಗುತ್ತ ಹಾರುತ ಹೋಗೋಣ. ಅಲ್ಲಿ ಮಾತು ಬೇಕಾಗಿಲ್ಲ, ಮೌನವೇ ಸಂಪೂರ್ಣವಾಗಿ ತುಂಬಿಕೊಳ್ಳಲಿ, ತುಂಬಿ ಉಕ್ಕಲಿ, ದೇಹವನ್ನು ಮರೆಯೋಣ. ಭೂಮ ಅಂದರೆ ಬಹಳ ದೊಡ್ಡದು ಅಂತ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಅದು ಭೂಮ. ಆ ಭೂಮದಲ್ಲಿ ಬೆರೆತು ಬಿಡೋಣ. ಇಷ್ಟೆಲ್ಲ ಆಗಿ ಮುಂದೇನಾಗತ್ತೆ ಅಂದರೆ, ಅದು ಯಾವುದೋ ಇಷ್ಟರೇ ಚಿತ್ರಿಸಿದ್ದೇವಲ್ಲ ನಾವು, ಸುಂದರ ಲೋಕ, ಅಲ್ಲಿದ್ದು ಮೋಡದ ಅರಮನೆ ಇತ್ಯಾದಿ ಅಲ್ಲ, ಅಂತಹ ಸುಂದರ ಲೋಕದಲ್ಲಿ ತಾರೆಗಳಾಗೋಣ, ಚುಕ್ಕಿಗಳಾಗುತ್ತಾ. ಚುಕ್ಕಿಗಳಾದ ಮೇಲೂ ಅಲ್ಲಿ ನಿಲುಗಡೆ ಇಲ್ಲ, ಹಾರ್ತ ಹೋಗೋಣ. ಚುಕ್ಕಿಗಳು ಹಾರ್ತಾವಾಗ ಕೇಳಬೇಡಿ, ಕಲ್ಪನೆಯಲ್ಲಿ ಹಾರಲಿಕ್ಕೆ ಆಗ್ತದೆ. ಈಗ ಹಾಡುಗಾರರು ಹಾರಿಸ್ತಾರೆ, ನೋಡೋಣ. ತೇಲುವ ಮೋಡದ ಅರಮನೆಯಲ್ಲಿ ಬಣ್ಣದ ಕನಸಿನ ಲೋಕಕ್ಕೆ ನಾವು ಹಾರುತ್ತ ಹೋಗೋಣ, ನಾವು ಹಾರುತ್ತ ಹೋಗೋಣ. ತೇಲುವ ಮೋಡದ ಅರಮನೆಯಲ್ಲಿ ಬಣ್ಣದ ಕನಸಿನ ಲೋಕಕ್ಕೆ ನಾವು ಹಾರುತ್ತ ಹೋಗೋಣ, ನಾವು ಹಾರುತ್ತ ಹೋಗೋಣ, ಹಾರುತ್ತ ಹೋಗೋಣ. ಹೋಗೋಣ.
ಕನಸದು ನಿನ್ನದಾಗಿರಲು, ನಿನ್ನಯ ಮನಸದು ನನ್ನದಾಗಿರಲು, ಉಸಿರಲಿ ಉಸಿರದು ಸುಖದಲ್ಲಿ ಬೆರೆಸುತ್ತ ಹಾರುತ್ತ ಹೋಗೋಣ. ಬದುಕಿನ ಸೊಗಸನು ಕಾಣುತ್ತ, ಮನದಲ್ಲಿ ಗೊಂದಲವಿಲ್ಲದೆ ಇರುತ್ತ, ಇಂದಿನ ಬದುಕಿನ ಸೊಗಸನು ಕಾಣುತ್ತ, ನಾಳೆಯ ಚಿಂತೆಯ ಭಯವನ್ನು ತೋರುತ್ತ ಹಾರುತ್ತ ಹೋಗೋಣ. ಅದು ಕರಗುತ ಮೌನವು ತುಂಬುತ, ತನುವನು ಮರೆಯುತ ಭೂಮದಿ ಮೆರೆಯುತ, ತನುವನು ಮರೆಯುತ ಭೂಮದಿ ಮೆರೆಯುತ, ಸುಂದರ ಲೋಕದಿ ಚುಕ್ಕಿಗಳಾಗುತ್ತ ಹಾರುತ್ತ ಹೋಗೋಣ. ಸುಂದರ ಲೋಕದಿ ಚುಕ್ಕಿ ಹಾರುತ್ತ ಹೋಗೋಣ.